ಬಂದ್ಯಾ? ಬಾ. ಗಂಡ ಅಂದಿದ್ದಕ್ಕೆ ಮನೆಯಿಂದ ಆಚೆ ಆಗ್ದೆ, ಪ್ರೇಮಿ ಅಂದಿದ್ದಕ್ಕೆ ಸಾಯೋಣ ಬಾ ಅಂದೆ. ಈಗೇನ್ ಮಾಡ್ತೀಯಾ? ನಿನ್ನ ಉದ್ದೇಶ ಇದು ಅಂತ ಗೊತ್ತಾಗಿದ್ರೆ ನಾನು ತರಲೇನೆ ಮಾಡ್ತಿರ್ಲಿಲ್ಲ. ಸುತ್ತಿ ಬಳಸಿ ಮಾತಾಡದೆ ಇದೇ ವಿಷಯ ಅಂತ ಹೇಳಿದ್ರೆ ಇಷ್ಟು ಒದ್ದಾಡ್ಬೇಕಿರ್ಲಿಲ್ಲ. ಇಂಥ ಅವಕಾಶ ಬಿಡಕ್ಕಾಗತ್ತ? ಅಂದ್ರೆ ನಿನಗೆ ಒಪ್ಪಿಕೆನಾ? ಒಲೆ ಮೇಲೆ ಬೆಣ್ಣೆ ಇಟ್ರೆ ಕರಗದೇ ಇರ್ತಾರೆ ಅಂಜಿ. ಮಲ್ಲ, ಇದು ನಮ್ಮ ಮೊದಲನೇ ರಾತ್ರಿ, ನೀನು ಹೊರಗಣ್ಣಲ್ಲಿ ನೋಡಬೇಕು, ತುಟಿ ಅಂಚಲ್ಲಿ ನಾಚ್ಕೋಬೇಕು, ನಾನು ನಿನ್ನ ಹಿಡಿಯಕ್ಕೆ ಬರಬೇಕು, ನೀನು ನಾಚ್ಕೊಂಡು ನಾಚ್ಕೊಂಡು ದೂರ ದೂರ ಹೋಗ್ಬೇಕು. ಮಲ್ಲ, ನೀನು ಇಷ್ಟೊಂದು ರಸಿಕ ಅಂತ ನನಗೆ ಗೊತ್ತೇ ಇರಲಿಲ್ಲ. ಶುರು ಮಾಡೋಣ. ಕರೆಕ್ಟ್. ಎಲ್ಲ ಕೆಡಿಸ್ಬಿಟ್ಟಲ್ಲ ನಂಜಿ, ಇನ್ನು ಎಷ್ಟು ತನಕ ತಪ್ಪಿಸ್ಕೊಳ್ಳೋದು? ಆಸೆ ಉಕ್ಕಬೇಕು, ಹಸಿವು ತಡೆಯಕ್ ಆಗ್ಬಾರ್ದು, ಆಗ್ಲೇ ಇರೋದು ಮಜಾ. ನನ್ಗೆ ಈಗ್ಲೇ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ಗಿನ್ನು ಆಸೆನೆ ಹುಟ್ಲಿಲ್ವಲ್ಲ. ಸರಿ, ಮತ್ತೆ ಕತೆ ಬದಲು ಶುರು ಆಗೈತಲ್ಲ ನಿನ್ಗೆ. ಮತ್ತೆ ಶುರು ಮಾಡೋಣ. ಈಗ ನಿನಗೆ ಆಸೆ ಬಂತ? ನನಗೆ ಹೋಯ್ತು, ಓಡಿ ಓಡಿ ಮನೆಯೆಲ್ಲ ಮೂರು ಕಾಣ್ತಾ ಇದೆ. ನನ್ನ ಕೈಲಾಗಲ್ಲ, ನನ್ನ ಕತ್ತೆ ಮೇಲೆ ಆಣೆ, ನಿನ್ನ ಸವಾಸಕ್ಕೆ ನಾನು ಬರಲ್ಲ. ಗುಡ್ ನೈಟ್. ಪ್ರೀತಿ ಮಮತೆ ಕೊಟ್ಟು ನೀವು ತಾಯಿ ಸ್ಥಾನ ತಗೊಂಡ್ರಿ. ತಾಯಿ ಇಲ್ದೇ ಇರೋ ನನಗೆ ಬಾಣಂತನ ಮಾಡಿ ಮಗಳ ಸ್ಥಾನ ಕೊಡಿ. ನೀನ್ ನನ್ನ ತಾಯಿ ಎಂದ್ಮೇಲೆ ಬಾಣಂತನ ನಿನ್ನ ಹಕ್ಕು, ಅದನ್ನ ಕೇಳಬಾರ್ದು, ಪಡ್ಕೋಬೇಕು. ಏನ್ ಆಶ್ಚರ್ಯ, ಮಗು ಮಲಗಿದ್ರೆ ಇದು ಜೋಳಿಗೆ, ಹೆಂಡತಿ ಮಲಗಿದ್ರೆ ಗಂಡನ್ಗೆ ಹೋಳಿಗೆ. ಮನೆ ಮಗಳಾಗಿರೋ ನನ್ನ ಮಗುನ ತೂಗ್ತಾ ಇದ್ದೀನಿ. ಓ ನೀನಾ? ನಾನೇ, ದೃಷ್ಟಿ ತೆಗೆಯೋಣ ಅಂತ ಬಂದೆ. ತೆಗಿತೀನಿ. ಕಾಗೆ ಕಣ್ಣು ಗೂಬೆ ಇಬ್ಬರಿಗೂ ತೆಗಿಯೋ. ಕಾಗೆ ಕಣ್ಣು ಇರು, ಮೂರ್ ದಿನಕ್ಕೂ ತೆಗಿಯೋ. ಕಾಗೆ ಕಣ್ಣು ಗೂಬೆ ಕಣ್ಣು ಕಳ್ಳನ್ ಕಣ್ಣು ಸುಳ್ಳನ್ ಕಣ್ಣು ನನ್ನ ಕಣ್ಣು ಯಾರ ಕಣ್ಣು ಬೀಳದೆ ಇರ್ಲಿ, ಮೂರ್ ಸಲ ಹೋಗಿ. ನನಗಲ್ಲ ಇಲ್ಲಿ. ಎಷ್ಟೊಂದು ದೃಷ್ಟಿ ಆಗ್ಬಿಟ್ಟಿದೆ ಕಣೆ ನಿಂಗೆ. ಏನಾಯ್ತೆ? ನೀವ್ಯಾಕೆ ಉಜ್ತಾ ಇದ್ದೀರಾ? ನೀನ್ ನನ್ ಬೆನ್ನು ಉಜ್ಬಹುದು, ನಾನ್ ನಿನ್ ತಲೆ ಉಜ್ಬಾರ್ದ? ಗಂಡ ಹೆಂಡತಿ ಅಂದ್ಮೇಲೆ ಎಲ್ಲಾ ಕೆಲಸ ಮಾಡ್ಬೇಕು.
ಯಾಕೆ ಅಳ್ತಾ ಇದೀಯಾ? ನಿಮ್ಮಂತ ಗಂಡನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ. ಜೀವನ ಪೂರ್ತಿ ಹೆಂಡತಿ ಗಂಡನ ಸೇವೆ ಮಾಡ್ತಾಳೆ. ಅವಳು ಗರ್ಭಿಣಿ ಆದಾಗ ಮಾತ್ರ ಗಂಡ ಹೆಂಡತಿ ಋಣನ ಕಮ್ಮಿ ಮಾಡ್ಕೋಬಹುದು. ಪ್ರಪಂಚದಲ್ಲಿ ಎಲ್ಲ ಸುಖನ ನಿನ್ ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಏನ್ ಹಾಕ್ತಿದ್ದೀರಾ? ಚಂದ್ರನ ಕಳೆ ಬರಲಿ ಅಂತ ಕೇಸರಿ, ಈ ಮಲ್ಲಂಗಿಂತ ಹತ್ರ ಶಕ್ತಿ ಬರಲಿ ಅಂತ ಬಾದಾಮಿ, ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಪ್ರೀತಿ. ನಿಮಗಿಂತ ಪ್ರೀತಿ ನನಗೆ ಯಾರೇ ತೋರಿಸ್ತಾರೆ? ನೋಡ್ತಾ ಇರು, ನಾನು ನಿನ್ನ ಕೈ ಹಿಡಿದು ನಡೆದ್ರೆ ನನ್ನ ಮಗ ಅವನ ಕೈ ಮೇಲೆ ನಡೆಸ್ತಾನೆ. ನಾನು ನಿನ್ನ ಮನಸ್ಸಲ್ಲಿಟ್ಟು ಪ್ರೀತಿ ಮಾಡಿದ್ರೆ ನನ್ನ ಮಗ ನಿನ್ನ ಪಲ್ಲಕ್ಕಿಯಲ್ಲಿ ಕುರಿಸಿ ಮೆರವಣಿಗೆ ಮಾಡ್ತಾನೆ. ನಾನು ಹೆಂಡತಿ ಅಂತ ಪ್ರೀತಿ ಮಾಡಿದ್ರೆ ಅವನ ತಾಯಿ ಅಂತ ಭಕ್ತಿ ತೋರಿಸ್ತಾನೆ. ಹೌದೇನೆ ಮಗನೇ? ಅವನ್ ಓದಿಯೋದ್ ನೋಡಿದ್ರೆ ನಿಜವಾಗ್ಲೂ ಗಂಡು ಮಗುನೇ. ನಿಮ್ ಪ್ರೀತಿ ಹಂಚಿಕೊಳ್ಳೋದಕ್ಕೆ ಮಗು ಆತರ ಪಡ್ತಾ ಇದ್ದಾರೆ. ಮಾಡಿದ ಕೆಲ್ಸಕ್ಕೆ ಒಳ್ಳೆ ಬೆಲೆ ಬಂತು. ಹುಲಿ ಮರಿಗೆ ಹುಲಿ ಉಗುರಿನ ಹಾರ ಹಾಕ್ಬೇಕು. ಗಂಡಾದ್ರೆ ಬಲ ಬರುತ್ತೆ, ಹೆಣ್ಣಾದ್ರೆ ಚಲ ಬರುತ್ತೆ. ಶುರು ಮಾಡಿದ್ರ ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಕೆಲಸ ಮಾಡೋಂಗಾಯ್ತು. ಕೊಚ್ಚಾಕ್ರವನ್ನ ಸ್ವಲ್ಪ ಧೈರ್ಯ. ಹನುಮ, ಏನು ಅಣ್ಣನ ಮನೆಗೆ ಇನ್ನೊಂದು ಹೆಣ್ಣು ಬಂದ್ರೆ ನೀನ್ ಸರಿಯಾಗಿ ನೋಡ್ಕೋತಾಳೋ ಇಲ್ವೋ ಅಂತ ನಾವ್ಯಾರು ಮದುವೆನೆ ಮಾಡ್ಕೊಳ್ಳಿಲ್ಲ. ಆದ್ರೆ ನೀನ್ ಮಾಡಿದ್ದೇನೆ.
ನಮ್ಮನ್ನ ಈ ಸ್ಥಿತಿ ತಂದು ಅಂತ ಹೇಳಿ ತಾಳಿ ಕಟ್ಸ್ಕೊಂಡೆ? ನಾವು ಹೋಗೋ ದಾರಿಗೆಲ್ಲ ನೀನ್ ಅಡ್ಡ ಬರ್ತಾ ಇದೆ. ಧರ್ಮಾಧಿಕಾರಿಗಳು ಅಂತ ಮೆರಿತಿದ್ದ ನಮ್ಮನ್ನ ಊರ್ ಜನಗಳ ಹತ್ರಗೆ ತಲೆ ತಗ್ಸು ಹಾಗೆ ಮಾಡಿದೆ. ನಿನ್ ಮಗು ಕಣ್ ಬಿಡೋದಕ್ ಮುಂಚೆ ಪ್ರಾಣ ಬಿಡುತ್ತೆ. ನಿನ್ ಮಗು ಬೇಕಾ? ಮಗು ಆಯ್ತು, ನಿನ್ ಮಗುನ್ ತಗೊಂಡು ನಿನ್ ಗಂಡನ್ ಪ್ರಾಣ ಕೊಟ್ಟು. ಅಲೆ ತರ್ತೀನಿ ಅಂತ ಹೇಳಿ ತಾಳಿ ಕಟ್ಟಿಸ್ಕೊಂಡೆ, ಅವತ್ ಕೊಟ್ಟು ಮಾತ್ನ ಇವತ್ತು ಉಳಿಸ್ಕೋ. ನನ್ನ ಮಕ್ಕಳ ಮಗುನ ಕೈಲಿ ಇಟ್ಕೊಂಡು ಸವಾಲ್ ಆಗ್ತೀರಾ? ಗಂಡಸ್ರಾದ್ರೆ ಎದ್ರು ಬಂದ್ ಸಣ್ಸಾಡ್ರು. ಸಾವಿರ ಜನ ಇವನ್ ಮೇಲೆ ಬಿದ್ರು ಇವನ್ ಏನು ಮಾಡಕ್ಕಾಗಲ್ಲ ಅನ್ನೋದ್ ನಮ್ಗ್ ಗೊತ್ತು. ಭೀಷ್ಮನ್ ಕೊಲ್ಬೇಕು ಅಂದ್ರೆ ಚಿಕಣ್ಣಿನ ಮುಂದೆ ನಿಲ್ಸ್ಕೊಳ್ಲೇಬೇಕು. ಹೇಳು, ನಿನಗ್ ಮಗು ಬೇಕಾ ನಿನ್ ಗಂಡ ಬೇಕಾ? ನೀನ್ ಒಂದ್ ಹೆಜ್ಜೆ ಮುಂದಿಟ್ರು ನಿನ್ ಮಗು ಬೆಂಕಿ ಪಾಲಾಗುತ್ತೆ. ನನ್ ಮಗು ದೇಹಕ್ಕೆ ನೀನು ಉಸಿರು ತಗೊಳಿದ್ರು ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಕರುಳು ಬೇಕಾ ಕುಂಕುಮ ಬೇಕಾ ಅಂತ ಕೇಳಿದ್ರೆ ನನ್ನ ಹೆಂಡತಿನ ಹೇಳ್ತಾಳೆ, ಸಾವು ಎದೆ ಕೊಟ್ಟಿಲ್ಲೋ ಈ ಮಲ್ಲನ್ ಕೇಳೋ. ತಂದೆ ಸ್ಥಾನದಲ್ಲಿ ನಿಂತು ನನ್ನ ಮಗನ ಕಾಪಾಡೋದಕ್ಕೆ ನನ್ನ ಸ್ನೇಹಿತ ಇದ್ದಾನೆ. ವಿದ್ಯೆಯನ್ನು ಕಲಿಸಿ ದೊಡ್ಡವನ್ ಮಾಡೋದಕ್ಕೆ ನನ್ನ ಹೆಂಡತಿ ಇದ್ದಾಳೆ. ನನ್ನ ಮಗ ಇವ್ರ ಹತ್ರ ಸುಖವಾಗಿರ್ತಾನ ನಂಬಿಕೆ ನನಗಿದೆ. ನನ್ನ ತಲೆ ತೆಗೆದ ತಕ್ಷಣ ನೀವು ತಲೆ ಎತ್ಕೊಂಡು ಮೆರಿಬಹುದು ಅಂತ ನೀವು ತಿಳ್ಕೊಂಡಿದ್ರೆ ಅದು ನಿಮ್ ಭ್ರಮೆ. ಊರಲ್ಲಿ ಅರಳೋ ಪ್ರತಿಯೊಂದು ಹೂವಲ್ಲೂ ಈ ಮಲ್ಲ ಇರ್ತಾನೆ, ಜನರ ನಗುವಲ್ಲೂ ಈ ಮಲ್ಲ ಇರ್ತಾನೆ. ಅದು ನನ್ನ ರಕ್ತ, ಉಸಿರಾಡಿದ್ರೆ ನಿಮ್ ಪ್ರಪಂಚನೇ ಅಲ್ಲಾಡುತ್ತೆ, ಕಿಡಿ ಸೋಕಿದ್ರೆ ನಿಮ್ ಜೀವನನೇ ಹತ್ತಿ ಉರಿಯುತ್ತೆ. ನನ್ನ ಕನಸನ್ನ ನನ್ನ ಮಗ ನೆರವೇರಿಸ್ತಾನೆ. ಅಪ್ಪನಿಗೆ ಯೌವನ ಕೊಟ್ಟು ಮಗ ಮುದಿತನ ತಗೊಂಡಿದ್ದು ಪುರಾಣ, ಅಪ್ಪ ಪ್ರಾಣ ಕೊಟ್ಟು ಮಗನ ಕಾಪಾಡೋದು ಇತಿಹಾಸ ಆಗ್ಲಿ. ಮಣ್ಣಿಂದ ಬಂದಿದ್ದು ಮಣ್ಣನ್ನೇ ಸೇರ್ಬೇಕು. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನನಗೆ ಸ್ಥಾನ ಕೊಟ್ಟು ಮಣ್ಣಿಗೆ ನನ್ನ ತಲೆಯನ್ನು ಕೊಡ್ತೀನಿ. ಏನಣ್ಣ ಮುಖ ನೋಡ್ತಾ ಇದ್ಯಾ? ಆ ಮಗುನ ಬೆಂಕಿಗೆ ಬಿಸಾಕು. ಹುಲಿ ತಲೆನೆ ಹೋದ್ಮೇಲೆ ಪಾಲಾನೆ ಕುಳಿಸ್ಬೇಕು. ಕೆಂಪ ಕೊಂದ್ರೆ ಕೊರ್ಗಿ ಹಿಂಗಲ್ಲ, ಕೆಡ್ಸಿದ್ರೆ ಕೆಟ್ಟ ಸಮಾಧಾನ. ಅವನೇನ್ ಹೇಳ್ದ? ಅಳ್ಳು ಹೂವಲ್ಲಿ ಮಲ್ಲ ಇರ್ತಾನ, ನಗೋ ಜನರಲ್ಲಿ ಮಲ್ಲ ಇರ್ತಾನ. ಇನ್ಮೇಲಿಂದ ಈ ಊರಲ್ಲಿ ಹೂ ಅಳ್ಳಲ್ಲ, ಜನರ ಮುಗ್ದಲ್ಲಿ ನಗು ಕಾಣ್ಸಲ್ಲ. ಅವನ ರಕ್ತದ ಬಗ್ಗೆ ಅವನಿಗೆ ತುಂಬಾ ಹೆಮ್ಮೆ ಅಲ್ಲ? ಮನೇಲಿ ಬೆಳೆದ್ರೆ ಇವನು ಮನುಷ್ಯನ ಆಗ್ತಾನೆ, ನಾವು ಬೆಳೆಸಿದ್ರೆ ಮುರುಗ ಆಗ್ತಾನೆ.